ನಿನ್ನ ತಾಯಿಯ ಪ್ರಾಣ ಹಾರಿ ಹೋಗ್ತಾ ಇದೆ. ಈಗಲೇ ಹೋಗಿ ಆ ಗೌಡನನ್ನು ನಿಲ್ಲಿಸಿ ಕೆತ್ತಿನಮ್ಮ. ಬೇಡ ಕಣ, ಬೇಡ, ಹೋಗ್ಬೇಡ ನೀನು. ಮೊದಲೇ ಅವನು ಕ್ರೂರಿ ಕಟಕ. ಇಲ್ಲಮ್ಮ, ಇಲ್ಲ. ಅವನೆಂತ ಕಟುಕನಿದ್ದರೂ ಅವನ ಗಂಟಲ ಸೀಳುವೇನು. ಅವನ ನೆತ್ತರ ಕುಡಿಯುವ ಸಾಮರ್ಥ್ಯ ನಿನ್ನ ಎದೆ ಹಾಲಲ್ಲಿದೆ ಅಮ್ಮ. ಇದು ಯಾವ ಮರಿಯಂದು ಈ ಸಿಹಿಯದ ಮರಿಯನ್ನು ತಿರುವಿದರೆ ಅವನ ತಲೆಯನ್ನೇ ಕತ್ತರಿಸಿ ಬಿಡುವೇನಮ್ಮ. ಬೇಡ ಕುಮಾರ, ಈ ರೀತಿ ಹಠ ಮಾಡಬೇಡ. ನೀನು ಹೀಗೆ ಹಠ ಹಿಡಿದರೆ ಅಭಿಮನ್ಯು ಚಕ್ರಯುಗದಲ್ಲಿ ಹೋಗಿ ತನ್ನ ಪ್ರಾಣ ಕಾದುಕೊಂಡಂತೆ. ನೋಡು, ಈ ವಿಷಯ ನಿನ್ನ ಚಿಕ್ಕಪ್ಪನಿಗೆ ತಿಳಿಸಬೇಡ. ಯಾಕಮ್ಮ ಈ ನಾಡಿಗೆ ಗಂಡುಗಳೆನಿಸಿಕೊಂಡಿರುವ ಈ ನನ್ನ ಪುಂಡ ಚಿಕ್ಕಪ್ಪನಿಗೆ ಹೇಡಿಯಾಗೆಂದು ಹೇಳ್ತೇನಮ್ಮ. ಸಾಧ್ಯವಿಲ್ಲ. ಎತ್ತ ತಾಯಿನು ನಿನ್ನ ಗಂಡಾದಾಗ ಈ ನನ್ನ ಗಂಡು ದೇಹ ಶಾಂತವಾಗಿರಬೇಕಾದರೆ ಮೊದಲು ನಾನು ಆ ಗೌಡನ ರಕ್ತ ನೋಡಬೇಕು. ಅಲ್ಲಿವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಯೂ ಇಲ್ಲ, ಶಾಂತಿಯೂ ಇಲ್ಲಮ್ಮ. ಕುಮಾರ, ನನ್ನದೊಂದು ಕೊನೆ ಆಸೆ ನೆರವೇರಿಸಿಕೊಡ್ತೀಯೇ? ಅಮ್ಮ, ಮುಂಬರುವ ಕಷ್ಟ ನಷ್ಟಗಳನ್ನ ನೀನು ಗಟ್ಟಿಯಾಗಿ ನಿಂತು ಎದುರಿಸಬೇಕು. ಈ ನಿನ್ನ ತಾಯಿ ಹೆಸರನ್ನ ತರಬೇಕಪ್ಪ. ಒಂದೊಂದು ದಿವಸದಲ್ಲಿ ಸಾಧಿಸಿ ಆ ಪಾಪಿ ಹೆಸರು ನಿನ್ನ ಚಿಕ್ಕಪ್ಪನಿಗೆ ತಿಳಿಸಿ ನೀನು ನಿನ್ನ ಜೀವನದಲ್ಲಿ ಆ ರಕ್ತವನ್ನು ನೋಡ. ಅಮ್ಮ, ಆ ಕ್ರೂರ ರಕ್ಕಸರ ಗುಂಡಿಗೆ ಬಲಿಯಾಗಿ ನನ್ನನ್ನು ಪರದೇಶನಾಗಿ ಮಾಡಿ ಹೋಗ್ಯಾನಮ್ಮ. ಹಸು ಕಂದನಾಗಿ ತುಸು ಹೊತ್ತಿನ ಹಿಂದೆ ನಿನ್ನ ಸರಗದ ಮುಸುಕಿನಲ್ಲಿ ಮಲಗಿದ ಈ ಕುಮಾರ ರಸ ಇಂದು ಪರದೇಶಿಯಾದರೆ ಹೇಳಮ್ಮ, ಹೇಳು, ಮಾತಾಡಮ್ಮ, ಮಾತಾಡು. ಕುಮಾರ, ಏನಾಗಿದೆಯಪ್ಪ ನಿನ್ನ ತಾಯಿಗೆ? ನೀಚರ ಗುಂಡಿಗೆ ಬಲಿಯಾಗಿ ಮಸನದ ಹಾದಿ ಹಿಡಿದಳಪ್ಪ ನನ್ನ ತಾಯಿ. ಸೀತಾ, ಸೀತಾ, ಇಲ್ಲೋಡು ಸೀತಾ, ಇಲ್ಲೋಡು, ಇಲ್ಲೋಡು ಸೀತಾ. ಕುಮಾರ ಬಂದಿದ್ದಾನೆ. ಸೀತಾ, ಕುಮಾರ, ಸೀತಾ, ಸೀತಾ, ಸೀತಾ. ಮೃಗದ ದತ್ತಕ್ಕೆ ಬಲಿಯಾಗಿ ನೀಚ ಮೃಗದ ದತ್ತಕ್ಕೆ ಬಲಿಯಾಗಿ ಮುಸಲದ ಆದಿಡೆಯ ಸೀತಾ.
ಬಾಣತ್ತರಕ್ಕೆ ಬೆಳಗಲೆಂದು ಅರಸಿದ ನೀನೆಂದು ಸಂತೋಷದ ಕಣ್ಣೀರು ನೋಡದೆ ಹಾಗೆ ಕಣ್ಬರಿಯಾದೆಯಾ? ಸೀತ, ಸೀತ, ನೋಡು ಯುಧ, ನೋಡು ನಿನ್ನ ಕುಮಾರ ಸತ್ತಿಲ್ಲದ ಶಿವನ ಪಾದ ಸೇರಿದ ಈ ಶಿರೋಮಣಿ ಮತ್ತೆ ನಿನ್ನ ಅರಮನೆಗೆ ಆಗಬೇಕು. ನನ್ನ ಸುಖ ಸಂಸಾರದ ಜ್ಯೋತಿ ಆಗೋದಪ್ಪ. ಇಲ್ಲಪ್ಪ, ಇಲ್ಲ. ಅಣ್ಣ ಕುಮಾರ, ಯಾಕಪ್ಪ ನಿಮ್ಮಾಳು? ಏನಾಗಿದೆ ನನ್ನ ಅತ್ತಿಗೆಗೆ? ಹೇಳಲಿಕ್ಕೂ ಕೂಡ ಶಕ್ತಿ ಇಲ್ಲ ತಮ್ಮ, ಶಕ್ತಿ ಇಲ್ಲ. ಅಂದರೆ ಕೇಳಿದೆ ಯಾವನ ಒಬ್ಬ ನೀಚನ ಗುಂಡಿಗೆ ಬಲಿಯಾಗಿ ಬಸನದ ಹಾದಿ ಹಿಡಿದ್ರಪ್ಪ ನಿನ್ನತ್ತಿಗೆ. ಅಣ್ಣ, ಸತ್ಯವಾಗಲು ನನ್ನ ಅತ್ತಿಗೆ ಗುಂಡಿಗೆ ಬಲಿಯಾಗಿದ್ದಣ್ಣ. ಹೇಳಣ್ಣ, ಹೇಳು. ಅವನ್ ಯಾವ ಚಂಡಾಲ ಹೇಳು. ಈಗಲೇ ಹೋಗಿ ಆ ಬಂಡನರುಂಡವನ ಚಂಡಾಡಿ ನನ್ನ ಅತ್ತಿಗೆ ಪಾದ ಕರ್ಪಿಸಿ ಬಿಡುತ್ತೇನೆ. ನೋಡದೆ ಅವನಾರಂದು ಹೇಳಲಿ ತಮ್ಮ, ನೋಡದೆ ಅವನಾರಂದು ಹೇಳಲಿ. ನೋಡು ನಿನ್ನ ಅತ್ತಿಗೆ ಹೇಗೆ ಮಲಗಿದ್ದ ನೋಡುತ್ತಮ್ಮ. ಅತ್ತಿಗೆ, ಅತ್ತಿಗೆ, ಹುಲಿಯಂತ ನಿನ್ನ ಮನಸ್ಸಿನಲ್ಲಿದ್ದರು ನಿನ್ನನ್ನು ಗುಂಡಿಗೆ ಆಹುತಿ ಮಾಡಿದಮ್ಮ. ತುತ್ತಿದ್ದ ಅತ್ತಿಗೆ ಪ್ರಾಣ ಕಾಪಾಡದ ಇವನೆಂತ ಪುಂಡನೆಂದು ಊರಿಗೆ ಉರಿ ಹಚ್ಚಿ ಮರಿಯಾಗುತ್ತಿದೆಯಮ್ಮ. ಏನು ಮಾಡಲಿ? ಆದರೆ ಒಂದು ಮಾತು ಅತ್ತಿಗೆ, ಅನ್ಯಾಯವಾಗಿ ನಿನ್ನ ಪ್ರಾಣ ತೆಗೆದ ಅವನೆಂತ ಪ್ರತಾಪಶಾಲಿ ಎದುರು ಸರಿ. ಆ ಕಿರಾತಕನನ್ನು ದುರ್ಗಮ್ಮನ ಬಿಟ್ಟು ಹರಕೆ ಹಾಕೊಂಡಂತೆ ಓಡಾಡಿಸಿ ಕಡಿದು ಆ ಸೇಡಿನ ರಕ್ತದಿಂದ ನಿನ್ನ ಸಮಾಧಿಗೆ ರಕ್ತ ನೈವೇದ್ಯ ಲೇಪಿಸದಿದ್ದರೆ ನಾನ್ ನಿನ್ನ ಮೈದ ಸಲಗರ ಕಲಿಗದ ಭೀಮನೇ ಅಲ್ಲ. ಇದು ನಿನ್ನ ಶವದ ಅನುಗು ಸತ್ಯ, ಸತ್ಯ ಕುಮಾರ. ನಿನ್ನ ವೇಳ ಇರಲಿ ಬಿಡು ಚಿಕ್ಕಪ್ಪ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ವಿಧಿ ಎಂಬ ಮಾಯ ಬಿಡದೆ ನನ್ನ ತಾಯಿಯ ಮರದ ಛಾಯ ಬೀಸಿದಾಗಲೇ ನಮ್ಮ ಹೃದಯಕ್ಕೆ ಗಾಯವಾದದ್ದು. ಆ ಗಾಯ ಮಾಯವಾಗಬೇಕಾದರೆ ಮುಂದೊಂದು ದಿನ ಕಲಿಯುಗದ ದೀವನಾಗಿ ಚಿಕ್ಕಪ್ಪನೆಂಬ ನಿನ್ನ ಬಿಸಿ ರಕ್ತ ನೋಡಬೇಕು ಚಿಕ್ಕಪ್ಪ. ನಿನ್ನಿಂದಲ ರಕ್ತ ಹರಿದು ಅವರ ಆತ್ಮಕ್ಕೆ ಶಾಂತಿವಾಗಬೇಕಪ್ಪ. ಆ ನಂತರ ಅಪ್ಪನಿಂದ ರೈತ ಬದುಕುವುದು. ಅಂದಾಗಲೇ ನೀ ಕಲಿಯುಗದ ಭೀಮ ಮತ್ತು ಹತ್ತುವುದೇ. ಆಗಲೇ ರೈತನ ಸತ್ಯ
ಶರಣ್ ಸರ್. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ. ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿ ಎಂದು ಮೆರಿತಾಳೆ. ನನ್ನ ಬಾಳ ಭಾಗ್ಯ ದೇವತೆ ಅತಿ ಪ್ರೀತಿಯುದ ವಂಚಿತೆ. ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ, ಕಣ್ಣಿಗೆ ಹೆಪ್ಪುವಂತೆ ಜೋಪಾನ ಮಾಡುವೆ. ಜನುಮದ ನಾಯಕಿಯೇ ಚೈತ್ರ ಯಾತ್ರೆಗೆ ಸುಖವಾಗಿ ನೀನು ಹೋಗಿ ಬಾರು. ಜೀವ ಜ್ಯೋತಿಯೇ ಜೀವ ಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಸಪ್ತಪದಿ ಸುತ್ತುವಾಗ ಹೆತ್ತವರು ಅಕ್ಷತೆಯ ಚೆಲ್ಲುವರು. ಮುತ್ತೈದೆಯಾಗಿರೆಂದು ಮಗಳಿಗೆ ಮಾತ್ರ ಅಲ್ಲಿ ಹರಸುವರು. ಮಗನೇನು ಪಾಪ ಮಾಡಿದ ಅವನ್ಯಾವ ಶಾಪ ಬೇಡಿದ. ಅರ್ಧಾಂಗಿಯನ್ನು ಹೊತ್ತು ಏಕಾಂಗಿಯಾಗಿ ಅತ್ತು ಇವನಾಸೆ ಪ್ರೀತಿ ಸ್ವತ್ತು. ಹುಟ್ಟಾಳು ಶೋಕ ಮುತ್ತು ಜನುಮದ ನಾಯಕಿಯೇ. ಮುಷ್ಟಿ ಮಣ್ಣಿಗೆ ಋಣಮುಕ್ತಳಾಗಿ ಹಾರಿ ಹೋದ ಜೀವ ಜ್ಯೋತಿಯೇ